ನುಡಿಸು ನೀ ಏಕತಾರಿ, ನುಡಿಸು ನೀ ಏಕತಾರಿ. ನುಡಿಸು ನೀ ಏಕತಾರಿ, ನುಡಿಸು ನೀ ಏಕತಾರಿ. ಹಾಡುತ್ತ ಶಿವಗೀತೆ ಎಲ್ಲ ಮರಿ, ಹಾಡುತ್ತ ಶಿವಗೀತೆ ಎಲ್ಲ ಮರಿ. ಒಳ ಹೊರಗೆ ಏಕೋ ಭಾವದಿಂದಿದ್ದರೆ ಎಲ್ಲ ಸರಿ, ಎಲ್ಲ ಸರಿ, ಎಲ್ಲ ಸರಿ. ನಾದ ಅನಂತದೋಳು ಸೇರಿ ನಿಜಾತ್ಮ ಶಿವನು ಕೇಳಿದರೆ ಆಗ ನೀನಾಗುವೆ ಅವತಾರಿ. ನಿರಹಂಕಾರಿ ಇದೇ ನಾದಲಹರಿ, ಇದೇ ನಾದಲಹರಿ, ಇದೇ ನಾದಲಹರಿ, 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 ನಾದಲಹರಿ. ಏಕ್ತಾರಿ ನುಡಿಸ್ತಾ ಶಿವಗೀತೆಯನ್ನು ಹಾಡ್ತಾ ಹಾಡ್ತಾ ಎಲ್ಲವನ್ನು ಮರಿಬೇಕು. ಅದರ ಜೊತೆಗೆ ನಮ್ಮ ಒಳಗೆ ಹೊರಗೆ ಒಂದು ಏಕಭಾವದಿಂದು ಹಾಡಿದರೆ ಎಲ್ಲವೂ ಮಧುರವಾಗಿ ಕೇಳಿಸ್ತದೆ. ನಾದ ಅನಂತದೊಳು ಸೇರಿದಾಗ ಅದು ನಿಜಾತ್ಮ ಶಿವನನ್ನು ಮುಟ್ತದೆ. ನಿಜಾತ್ಮ ಶಿವನು ಕೇಳಿದಾಗ ನೀನಾಗುವೆ ಅವತಾರಿ ಆಗ್ತಾ ಇದ್ದೆ, ನಿರಹಂಕಾರಿ ಆಗ್ತಾ ಇದ್ದೆ. ಹಾಗೆ ನಾದಲಹರಿಯೊಳಗೆ ಮುಳುಗಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ. ಹಾಡಿದವರು ರವೀಂದ್ರ ಜಕಾತಿ, ತಬಲಾ ಸಾಥಿ ಶ್ರೀ ನಾಗರಾಜ್ ಕಡ್ಲಾಸ್ಕರ್ ಅವರು.